ನಮಸ್ಕಾರ ವೀಕ್ಷಕರೇ. ಇವಾಗ ತಿರ್ಗ ಮಾತಾಡ್ತಾ ಇದ್ದಾರೆ ಸರ್ ಅವರು, ಅವ್ರ ಬಗ್ಗೆ ಕೇಳೋಣ. ಬಂದಿರೋರು ಇವಾಗ ಮಾಡೋರೇ ಎಲ್ಲ ಸೇರ್ಕೊಂಡು ಅದ್ರ ಬಗ್ಗೆ ಒಂದೆರಡು ಮಾತು. ನಾನು ಇಲ್ಲಿ 15 ವರ್ಷದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಆಗಿದ್ದೀನಿ. 15 ವರ್ಷದಿಂದ ವಿವಿಧ ಕಾರ್ಯಕ್ರಮಗಳು ಮಾಡಿದ್ದೀವಿ. ಯಾಕೆಂದರೆ ಈ ಸರ್ವಜ್ಞ ನಗರದಲ್ಲಿ ಕನ್ನಡ ನಾಯಕರು ಕಮ್ಮಿ, ಆದರೆ 40 ವರ್ಷದಿಂದ 50 ವರ್ಷದಿಂದ ಕನ್ನಡ ಸೇವೆ ಮಾಡಿದಂಥ ಎಲ್ಲ ಪ್ರತಿಯೊಂದು ವರ್ಷದಲ್ಲಿ 25 ರಿಂದ 50 ಜನವರೆಗೂ ಗುರುತಿಸಿ 15 ವರ್ಷದಿಂದ ಅದ್ಭುತವಾಗಿ ಈ ಸರ್ವಜ್ಞದಲ್ಲಿ ಎಲ್ಲ ಹಳೆ ಕನ್ನಡ ಕಾರ್ಯಕರ್ತರು, ಹಳೆ ಮುಖಂಡರು, ಕನ್ನಡಕ್ಕಾಗಿ ಸೇವೆ ಮಾಡಿದಂಥ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ. ಆದರೆ ಕೆಲವರೇ ಮಾಡಿದ್ದಾರೆ ಈ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ನಾಯಕರು. ಮೊದಲು 40 ವರ್ಷದ ದುಡ್ದಂಥವ್ರನ್ನ ಕೂಡ ನಾವು ಅವ್ರ ಮನೆಗಳಿಗೆ ಹೋಗಿ ಅವ್ರು ಸೇವೆ ಮಾಡಿ ಒಂದು 20 ವರ್ಷ ಸೇವೆ ಮಾಡಿ ಮನೆಯಲ್ಲಿ ಇದ್ದೋಗಿರ್ತಾರೆ. ಅಂಥವ್ರನ್ನ ಕೂಡ ಹುಡುಕಿ ಕರ್ತಂದು ಅವರಿಗೆ ನಮ್ಮ ರಾಜ್ಯೋತ್ಸವ ಸಂದರ್ಭದಲ್ಲಿ ಅತಿ ಹೆಚ್ಚಿನ 50 ಜನ 25 ಜನನ ಗುರುತಿಸಿ ಸರ್ವಜ್ಞ ನಗರದಲ್ಲಿ ಪ್ರತಿ ವರ್ಷನೂ ಸನ್ಮಾನ ಮಾಡಿ ಗೌರವಿಸಿದ್ವಿ. ಯಾಕೆಂದರೆ ಅವರು ಕನ್ನಡಕ್ಕೆ ದುಡ್ದಿದ್ದಾರೆ. ನಾವು 15 ವರ್ಷದಿಂದ ದುಡಿಯೋಕ್ಕೆ ನಮ್ಮ ಅಣ್ಣ ಟಿ ಎ ನಾರಾಯಣಗೌಡರು ಅವಕಾಶ ಮಾಡಿಕೊಟ್ಟು ನಾವು ಮಾಡ್ತಾ ದುಡಿಮೆನ ಮೆಚ್ಚಿ ನಮ್ಮನ್ನೇ ರಕ್ಷಣೆ ಅಧ್ಯಕ್ಷರಾಗಿ ಮುಂದುವರೆಸಿದ್ದಾರೆ. ಇಲ್ಲ ಸರ್, ನಮ್ಮನ್ನು ಹೇಳೋರೆ ಈ ಥರ ನೀವು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಎಲ್ಲರೂ ನಾವು ಯಶಸ್ ಮಾಡಿ ಜನರತ್ರ ಹೋಗಿದ್ದೀವಿ. ರಕ್ಷಣೆ ಅಂದರೆ ಎಲ್ಲ ಒಂದು ಬಡಬಗ್ಗರಾಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಪೊಲೀಸ್ ಸ್ಟೇಷನ್ ಆಗಲಿ, ಒಂದು BBMP ಆಫೀಸ್ ಆಗಲಿ, ಪ್ರತಿಯೊಂದು ಒಂದು ಸಬ್ ರಿಜಿಸ್ಟರ್ ಆಗಲಿ, ಎಲ್ಲೇ ಅನ್ಯಾಯ ನಡೆದು ನಮ್ಮ ಗಮನಕ್ಕೆ ಬಂದ ತಕ್ಷಣ ನಮಗೆ 1000 ಕೆಲಸ ಇರಲಿ ಎಲ್ಲ ಬಿಟ್ಟು ತಕ್ಷಣ ಅಟೆಂಡ್ ಮಾಡಿದ್ವಿ. ನಮ್ಮ ಮಾವ ಇದ್ದರು ಆಲಂಗೂರು ಶ್ರೀನಿವಾಸ್ ಅಂತ, ಅವ್ರು ಹೇಳ್ತಾ ಇದ್ರು ಊಟಕ್ಕೆ ಕರೆದಾಗ ಬೇಕಾದ್ರೆ ಲೇಟಾಗೋಗು, ತೊಂದರೆ ಇರೋರು ಕರೆದಾಗ ಫಸ್ಟ್ ಅಟೆಂಡ್ ಮಾಡು, ಕಷ್ಟದಲ್ಲಿರೋರು ಕಾಪಾಡಿದ್ರೆ ನಿನ್ನ ಪ್ರಾಣ ಇರೋವರೆಗೂ ಅವ್ರು ಮರೆಯಲ್ಲ ಅಂತ ಹೇಳ್ತಾ ಇದ್ರು. ಅವರು ನಮಗೆ ಗುರುಗಳಿದ್ದಂಗೆ 23 ವರ್ಷ ಅವ್ರ ಜೊತೆಯಲ್ಲಿ ಬೆಳೆದಿದ್ವಿ. 15 ವರ್ಷದಿಂದ ನಾರಾಯಣಗೌಡರ ಜೊತೆಯಲ್ಲಿ ಎಲ್ಲ ರೀತಿ ಅವರ ಬೋಧನೆ, ಪ್ರತಿ ನೀವು ಕಾರ್ಯಕರ್ತರಾಗಲ್ಲ ನಮ್ಮ ಕರ್ವೇಯಲ್ಲಿರೋರು ಇವಾಗ 2000 ಜನ ಇಲ್ಲಿ 3000 ಜನ ಇಲ್ಲಿ ಕೆಲಸ ಮಾಡ್ತೀವಿ ಅಂದರೆ 3000 ಜನನು ಮುಖಂಡರಾಗಬೇಕು. ಕಾರ್ಯಕರ್ತರಲ್ಲ, ಪ್ರತಿ ನಮ್ಮ ಕರ್ವೇ ಶಾಲು ಆಗ್ದವರೆಲ್ಲ ಮುಖಂಡರು, ಎಲ್ಲ ಲೀಡರ್ಸ್ ಅಂತೇಳಿ ಅವರು ಪ್ರತಿ ಮೀಟಿಂಗಲ್ಲಿ ನಮ್ಮನ್ನು ನಾಯಕರಾಗಿ ಮಾಡಿರೋದಕ್ಕೆ ಮೊದಲು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಮತ್ತು ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ನಮ್ಮ ಕೈಯಲ್ಲಿ ಆದಷ್ಟು ಕನ್ನಡ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ, ನಮ್ಮ ಜೀವ ಇರೋವರೆಗೂ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಎರಡು ಮಾತು ಮಾತಾಡೋಕ್ಕೆ ನಿಮ್ಮ ಚಾನಲ್ಗೂ ಯಾರೋ ಸುಂದರ್ ಸರು, ಯಾರೋ ಮೇಡಮು, ಅನಿತಾ ಅವರು ಮೊದಲು ನೀವೇ ಇಲ್ಲ ಅಧ್ಯಕ್ಷ ಆಗಿದ್ರಿ, ನಿಮಗೂ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ಅಸ್ಸಲಾಮು ಅಲೈಕುಂ. ನಾನು ಕರ್ನಾಟಕ ರಕ್ಷಣೆ ವೇದಿಕೆ ಸರ್ವಜ್ಞ ನಗರ ಪ್ರಧಾನ ಕಾರ್ಯದರ್ಶಿ. ನನ್ನ ಹೆಸರು ಭೈಲಾಲ್ ಅಂತ. ಇವತ್ತೊಂದು ದಿವಸ ನಮ್ಮ ಅಧ್ಯಕ್ಷರ ಜನ್ಮದಿನ, ಅದ ಅಂಗವಾಗಿ ನಾವೆಲ್ಲ ಸೇರಿ ಇವತ್ತು ನಾವು ಇಲ್ಲಿವೆಲ್ಲ ಸೇರಿದ್ವಿ. ಇವತ್ತು ಅನ್ನದಾನ ಇಟ್ಕೊಂಡಿದ್ರು ನಮ್ಮ ಅಧ್ಯಕ್ಷರು, ತುಂಬ ಚೆಂದಾಗಿ ಅನ್ನದಾನ ಆಯಿತು, ಎಲ್ಲ ಊಟ ಮಾಡಿದ್ವಿ, ಎಲ್ಲ ಬೇರೆಯವರು ಊಟ ಮಾಡಿದ್ರು. ಮತ್ತು ಇನ್ನೊಂದು ಏನಂದರೆ ವಿಶೇಷ, ನಮ್ಮ ಅಧ್ಯಕ್ಷರು 15 ವರ್ಷದಿಂದ ಈ ಕರ್ನಾಟಕ ರಕ್ಷಣೆ ವೇದಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವೂ ಅದರಲ್ಲಿ, ನಾನು 18-19 ವರ್ಷ ಆಯಿತು, ನಮ್ಮ ಶೇಖರು ಕಮ್ಮಿ ಅಂದ್ರೂ ಅವರು ಒಂದು 18-20 ವರ್ಷ ಆಯಿತು, ನಮ್ಮ ಗೌಡ್ರೂ ಬಂದು ಕಮ್ಮಿ ಅಂದ್ರೂ 15 ವರ್ಷ ಆಯಿತು ಅವ್ರೂ, ನಾವೆಲ್ಲ ಅಳುಬ್ರೆ. ನಾವು ಇವಾಗ ನಮ್ಮ ಗೌಡ್ರು ಹೇಳಿದ್ರು ಭೇದ ಭಾವ ಇಲ್ದಿರ ನಾವೆಲ್ಲ ಸೇರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ನಾವು ಯಾವತ್ತೂ ಆಗಲಿ ನಾವು ಬಿಟ್ಕೊಟ್ಟಿಲ್ಲ. 12 ಗಂಟೆ ರಾತ್ರಿ ಆಗಲಿ, 1 ಗಂಟೆ ರಾತ್ರಿ ಆಗಲಿ, ನಮ್ಮ ರಾಧಾಕೃಷ್ಣ ಸರು ನಮ್ಗೆ ಯಾವಾಗೂ ಬೆನ್ನಲ್ಲೋಗಿ ನಾನು ನಿಂತಿದ್ದೀನಿ, ನೀವು ಟೆನ್ಷನ್ ತೊಗೋಬೇಡಿ ಅಂತ ಹೇಳಿದ್ದಾರೆ. ಮತ್ತು ಕನ್ನಡ ಬಾವುಟ, ಕನ್ನಡ ಇದು ನಾಮಫಲಕಗಳು ಮೊನ್ನೆ ಹೋರಾಟ ಆಯಿತು, ಅದರಲ್ಲಿ ನಾವು ತುಂಬ ಅತಿ ಹೆಚ್ಚು ಇದರಲ್ಲಿ ಭಾಗವಹಿಸಿ ನಮ್ಮ ಕಮ್ಮನಹಳ್ಳಿ ವಾರ್ಡಲ್ಲಿ ತುಂಬ ಕಮ್ಮನಹಳ್ಳಿ ಆಗಲಿ, KG ಹಳ್ಳಿ ಆಗಲಿ, DJ ಇದು ನಮ್ಮ ನಾಗವಾರ ಆಗಲಿ, ನಾವೆಲ್ಲ ಓಡಾಡಿದ್ವಿ. ತುಂಬ ಜಾಗದಲ್ಲಿ ನಾವು ಹೋಗಿ ಈ ಥರ ಎಲ್ಲ ಮಾಡಿದ್ವಿ. ಮತ್ತು ನಮ್ಮ ಅಧ್ಯಕ್ಷರ ಮೇಲೆ, ರಮೇಶ್ ಗೌಡ್ರ ಮೇಲೆ ಇನ್ನೂ ಒಂದು 4-5 ಜನದ ಮೇಲೆ ಕೇಸ್ಗಳು ಬಿತ್ತು. ನನ್ನ ಮೇಲೂ
ನನ್ನ ಮೇಲೂ ಕೇಸ್ ಬಿದ್ದೈತೆ, ಎಲ್ಲರ ಮೇಲೆ ಕೇಸ್ ಬಿದ್ದೈತೆ, ಇವ್ರ ಮೇಲಂತೂ ತುಂಬಾ ಕೇಸ್ಗಳಿದಾವೆ, ಅಧ್ಯಕ್ಷರ ಮೇಲೇನು ಐತೆ. ಆದರೆ ನಾವೆಲ್ಲ ಯಾವುದಕ್ಕೂ ನಾವು ಬಿಟ್ಕೊಟ್ಟಿಲ್ಲ, ಯಾವುದಕ್ಕೂ ಇವಾಗ ಗಂಟ ಯಾವುದಕ್ಕೂ ನಾವು ಇವತ್ತು ಗಂಟ ಬಿಟ್ಕೊಂಡಿದ್ದೀವಿ ನಮ್ಮ ಅಧ್ಯಕ್ಷರಿಗೆ. ಇವಾಗೂ ನಾವು ಬಿಟ್ಕೊಳ್ಳಲ್ಲ, ನಾವು ಯಾವಾಗೂ ನನ್ನ ಮುಂದೆ ಮಾತ್ರ ನಾನು ಅಧ್ಯಕ್ಷರಂತೀನಿ. ಆದರೆ ನಾವೆಲ್ಲ ಸೇರಿ ಅಣ್ಣ ನಮ್ಮ ದೊಡ್ಡ ಅಣ್ಣನ ಅಂತ ಹೇಳೋದು, ಆಮ್ಯಾಕ ಮತ್ತೆ ಅವರಾದ್ಮೇಲೆ ನಮಗೆ ನಮ್ಮ ಅಧ್ಯಕ್ಷರು ಇದು ಸನ್ಮಾನ್ಯ ಟಿ ಎ ನಾರಾಯಣಗೌಡರು ಅಣ್ಣ ಅವರು, ಅವ್ರ ಬಗ್ಗೆ ಅಂತೂ ನಮಗೆ ತುಂಬ ವಿಪರೀತ ಗೌರವ ಇದೆ. ಯಾಕಂದರೆ ನಾನು ಒಬ್ಬ ಮುಸ್ಲಿಮ್ ಆಗಿ ನಾನು 18-20 ವರ್ಷದಿಂದ ಇದ್ದೀನಿ, ಇವಾಗ ಗಂಟ ಅದು ಭೇದ ಭಾವ ಬಂದಿಲ್ಲ, ಅದು ಬರೋದನ್ನಿಲ್ಲ. ನಾವು ಸಾಯೋ ಗಂಟ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲೇ ಇರ್ತೀನಿ, ಇವ್ರ ಜೊತೆನಲ್ಲೇ ಇರ್ತೀನಿ ಅಂತ ನಾನು ಹೇಳ್ಕೊಂಡಿದ್ದೀನಿ. ತುಂಬ ಜನ ನನಗೆ ಇದು ಮಾಡಿದ್ರು, ಏನ್ರಿ ಹೆಂಗ್ರಿ ಅಂತ, ಏನು ಮುಸ್ಲಿಮ್ಗೆ ಹೆಂಗೆ ಹಂಗೆ ಹೆಂಗೆ ಅಂತ. ನಾನು ಯಾರ ಮಾತನ್ನು ಕಿವಿಗಳಿಂದ ಹಾಕ್ಕೊಂಡಿಲ್ಲ. ನಮ್ಮ ಅಧ್ಯಕ್ಷರು ರಾಧಾಕೃಷ್ಣ ಸರ್ ನಮ್ಮ ಫಸ್ಟು, ಸೆಕೆಂಡು ನಮ್ಮ ಟಿ ಎ ನಾರಾಯಣಗೌಡರು ಇದ್ದಾರೆ ಅಣ್ಣ ಅವರು, ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಏನಕ್ಕೂ ನಾವು ಏನಕ್ಕೂ ನೀವು ಮುಂದೆ ನುಗ್ಗ್ರಿ ನಾವು ಇದ್ದೀವಿ ಅಂತ ಹೇಳಿದ್ದಾರೆ. ಈ ಥರನೇ ನಮ್ಮ 100 ವರ್ಷ ನಮ್ಮ ಜೊತೆನಲ್ಲಿ ಇರಬೇಕಂತ ನಮ್ಮ ರಾಧಾಕೃಷ್ಣ ಸರ್ಗೂ ನಾವೆಲ್ಲ ರಕ್ಷಣಾ ವೇದಿಕೆಯವರೆಲ್ಲ ಸೇರಿ ನಾವು ಅವ್ರ ಜನ್ಮದಿನದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಇದನ್ನ ತುಂಬ ತುಂಬ ಧನ್ಯವಾದ. ನಮ್ಮ ಮತ್ತೆ ನಮ್ಮ ಸುಂದರ್ ಸರ್, ಸಾರಿ ನಮಗೆ ಇಲ್ಲ ಫೋನ್ ನಂಬರ್ ಎಲ್ಲ ಐತೆ ಸುಂದರ್ ಸರ್ದು. ಸರ್ ನೀವು ಬರಬೇಕಾಗಿತ್ತು, ನಿಮ್ಗೆ ಹೇಳಿಲ್ಲ, ಯಾಕಂದ್ರೆ ಸ್ವಲ್ಪ ಅರ್ಜೆಂಟಲ್ಲಿ ಎಲ್ಲೆಲ್ಲೋ ಇದ್ವಿ. ಅದರಿಂದ ನಾವು ಸುಂದರ್ ಸರ್ಗೂ ಧನ್ಯವಾದ ಸರ್. ತುಂಬ ಚಾನಲ್ ನಿಮ್ದು ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್. ಇದು ಸೇರಿ ನಮ್ಮ ಚಾನಲ್ನಿಂದ ನಿಮ್ಮ ಚಾನಲ್ನಿಂದ ನಮಗೆ 2 ಸಾರಿ ನೀವು ಬೆಂಬಲ ಕೊಟ್ಟಿದ್ದೀವಿ ಸರ್. ನೀವು ಯಾವಾಗೂ ನಮ್ಮ ಬೆನ್ನೆಲುಬು ನೀವು ಇರಬೇಕು ಅಂತ ನಾನು ಅಮ್ಮ ಅವ್ರಿಗಾಗಲಿ ನಿಮಗಾಗಲಿ ಮತ್ತು ಅನಿತಾ ಅವ್ರಿಗಾಗಲಿ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್. ಧನ್ಯವಾದ ನಿಮ್ಮ ಚಾನಲ್ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ ಸಿಮಟಿಯ ನಾರಾಯಣ ಗೌಡರಿಗೆ. ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತೊಂದು ದಿವಸ ನಮ್ಮ ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಸರ್ವಜ್ಞ ನಗರ ಅಧ್ಯಕ್ಷರು ರಾಧಾಕೃಷ್ಣ ಸರು ಜನ್ಮದಿನ, ಅದ ಅಂಗವಾಗಿ ತಾವೇನು ಹೇಳ್ತೀರಿ ಸರ್? ಇದೇ ರೀತಿ ಪ್ರತಿ ವರ್ಷವೂ ಇನ್ನೂ ಹೆಚ್ಚು ಅದ್ಧೂರಿಯಾಗಿ ಇನ್ನೂ ನಾವೆಲ್ಲರೂ ಸೇರಿ ಸಾರದೊಂದು ಈ ಹುಟ್ಟಿದ ಜನ್ಮದಿನದ ಒಂದು ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚೆಚ್ಚಾಗಿ ಮಾಡಬೇಕು ಅಂತ ಆಸೆ ಪಡ್ತೀವಿ. ರಾಧಾಕೃಷ್ಣ ಸರು ಒಂದು ನಾನು ಕಂಡಂಗೆ ಒಂದು 15 ವರ್ಷದಿಂದ ಸಹ ಹಲವಾರು ಒಂದು ಜನಸೇವೆ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಹಲವಾರು ಜನರಿಗೆ ಒಂದು ಈ ರೇಷನ್ ಕಾರ್ಡ್ ಆಗಲಿ, ಹೆಲ್ತ್ ಕಾರ್ಡ್ಗಳಾಗಲಿ, ಆಮೇಲೆ ಈ ಕಾರ್ಯಕ್ರಮಗಳು ಮಾಡೋದಾಗಲಿ, ಸಮಾಜ ಸೇವಕರನ್ನು ಗುರುತಿಸೋದಾಗಲಿ, ಅದರಲ್ಲಿ ಎತ್ತಿದ್ದ ಕೈ ನಮ್ಮ ರಾಧಾಕೃಷ್ಣ ಸರ್. ಹೀಗಾಗಿ ಇದರ ಜೊತೆಯಲ್ಲಿ ಈ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೋರಾಟಗಳಲ್ಲಿ ಸಹ ತುಂಬ ಅದ್ಭುತವಾಗಿ ಮಾಡ್ಕೊಂಡು ಬಂದು ಎಲ್ಲ ಒಂದು ಅವರ ಒಂದು ಕಾರ್ಯಕರ್ತರಿಗೆ ಒಂದು ಬೆನ್ನೆಲುಬಾಗಿ ನಿಂತು ಅವ್ರಿಗೂ ಸಹ ಮಾರ್ಗದರ್ಶನ ಮಾಡಿಕೊಂಡು ಹೇಗೆ ಮುಂದುವರಿಬೇಕು, ಒಳ್ಳೆಯ ಕೆಲಸಗಳಲ್ಲಿ ಹೇಗೆ ತೊಡಗಿಸ್ಕೋಬೇಕು ಅಂತ ಸಹ ತೋರಿಸ್ಕೊಟ್ಟಿದ್ದಾರೆ. ನಾರಾಯಣ ಗೌಡರಿಗೆ ಅತಿ ಹೆಚ್ಚಿನ ಪ್ರೀತಿಯ ತಮ್ಮನಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅದ್ಭುತವಾಗಿ ಕೆಲಸಗಳು ಮಾಡ್ಕೊಂಬಂದಿದ್ದಾರೆ. ಇವರು ಇನ್ನೂ ಸಹ ಬೆಳೀಲಿ, ನಮ್ಮೆಲ್ಲರಿಗೂ ಒಂದು ದಾರಿದೀಪವಾಗಿರಲಿ, ಇನ್ನೂ ನಮಗೆ ಒಳ್ಳೆ ಒಂದು ಮಾರ್ಗದರ್ಶನವಾಗಿ ನಮಗೂ ಸಹ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಇವ್ರ ಕಡೆಯಿಂದ ಒಂದು ಅವಕಾಶಗಳು ಕೊಡಲಿ ಅಂತ ನಾನು ಹೇಳ್ತಾ ಈ ಹುಟ್ಟುಹಬ್ಬದ ದಿನದಂದು ನಾವು ಶುಭ ಹಾರೈಸ್ತೀವಿ. ನಮ್ಮ ಎಲ್ಲ ಕಾರ್ಯಕರ್ತರು ನಮ್ಮ ತಂಡದ ರಕ್ಷಣಾ ವೇದಿಕೆ ಕಡೆಯಿಂದ ಶುಭ ಹಾರೈಸ್ತೀವಿ. ಇವತ್ತಿನ ದಿವಸ ನಮ್ಮ ರಾಧಾಕೃಷ್ಣ ಸರ್ ಅಧ್ಯಕ್ಷರದು ಜನ್ಮದಿನ ಐತೆ, ಅದೇ ಅಂಗವಾಗಿ 4 ಮಾತಾಡಿದ್ದೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಭಾಗದ ನಮ್ಮ ರಾಧಾಕೃಷ್ಣ ಅವರ ಜನ್ಮದಿನ ಇದೆ ಇವತ್ತು. ಇವರು ತುಂಬ ಅತಿ ಸರಳ ವ್ಯಕ್ತಿ, ಎಲ್ಲರಿಗೂ ಅತಿ ಒಳ್ಳೆಯ ಕೆಲಸ ಕಾರ್ಯಗಳು, ಏನೇ ಕಷ್ಟ ಅಂತ ಬಂದ್ರೂ ಆಗೋದಿಲ್ಲ ಅನ್ನೋದಿಲ್ಲ. ಏನೀಗ ಎಷ್ಟೊತ್ತಲ್ಲಿ ರಾತ್ರಿ 12 ಗಂಟೆ ಫೋನ್ ಮಾಡೋಂಥ ಕಷ್ಟ ಅಂದರೆ ಬಂದು ನಮಗೆ ಸೇವೆ ಮಾಡೋದಕ್ಕೆ ತುಂಬ ಬೇಗ ಬಂದು ಸ್ಪಂದಿಸ್ತಾರೆ. ಎಲ್ಲ ಕೆಲವೊಂದು ಫಂಕ್ಷನ್ ಮಾಡಿದಾಗ ಸುಮಾರು ಅನ್ನದಾನ ಮಾಡಿದ್ದಾರೆ, ಸುಮಾರು ಜನ ಅನ್ನದಾನ ವಸ್ತ್ರದಾನ ಎಲ್ಲ ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ಇಂಥ ಒಬ್ಬ ವ್ಯಕ್ತಿಯನ್ನು ಪಡಿಬೇಕು, ನಾವು ತುಂಬ ಅದೃಷ್ಟವಂತರು. ಅದಕ್ಕಾಗಿ ಇವರು ಇನ್ನೂ 100 ಕಾಲ ಸುಖವಾಗಿ, ಇವರು ಇವ್ರ ಕುಟುಂಬದವರು ಹೀಗೆ ಸುಖವಾಗಿ 100 ಕಾಲ ಇರಲೆಂದು ಆಶಿಸುತ್ತೇನೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ರಾಧಾಕೃಷ್ಣ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಈ ಆಂಗ್ಲ ಭಾಷೆನ ತುಂಬ ಪ್ರಾಮುಖ್ಯತೆ ಇದೆ. ದಯಮಾಡಿ ನೀವು ಹೋರಾಟ ಮಾಡಿ ಕನ್ನಡನ ಆದಷ್ಟು ನಾವು ಮುಂದಾಳತ್ವಕ್ಕೆ ತಂದು ಎಲ್ಲ ಕನ್ನಡದಲ್ಲೇ ನಮ್ಮ ಕರ್ನಾಟಕದಲ್ಲಿ ಬಳಕೆ ಮಾಡಿ ಪ್ರತಿಯೊಬ್ಬರು ಕನ್ನಡನೇ ಮಾತಾಡಬೇಕು. ಕನ್ನಡದಲ್ಲೇ ಪ್ರತಿಯೊಂದು ಏನೇ ವ್ಯವಹಾರ ಮಾಡಬೇಕಾದ್ರೂ ಕನ್ನಡದಲ್ಲೇ ಮಾಡಬೇಕಂತ ನಿಮ್ಮಿಂದ ನಾನು ಒಂದು ಸಂದೇಶನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೈ ಕರ್ನಾಟಕ ಮಾತೆ, ಜೈ ರಾಧಾಕೃಷ್ಣ. ಸರ್ವಜ್ಞಾನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ CM ರಾಧಾಕೃಷ್ಣಣ್ಣನವರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಕರವೇ ಕುಟುಂಬದವರು ಪ್ರತಿಯೊಬ್ಬರು ನಮ್ಮ ಒಂದೇ ಕುಟುಂಬದ ಥರ 15-16 ವರ್ಷದಿಂದ ನಾವು ಕರವೇ ಅಧ್ಯಕ್ಷರಾದಂಥ ರಾಧಾಕೃಷ್ಣಣ್ಣನವರು ಪ್ರತಿಯೊಬ್ಬರನ್ನು ತಮ್ಮ ಮನೆಯ ಮಕ್ಕಳಂತೆ ಕಂಡು ಪ್ರತಿಯೊಂದು ಹೋರಾಟಕ್ಕೂ ಹುಮ್ಮಸ್ಸು ನೀಡಿ ರಾತ್ರಿ ಹಗಲು ಎನ್ನದೆ ಬೈಪ್ನಹಳ್ಳಿ ರೈಲ್ವೆ ಸ್ಟೇಷನ್ನಲ್ಲಿ ಕನ್ನಡ ಬೋರ್ಡ್ ತೆಗೆದಿದ್ದಕ್ಕೂ ನಮ್ಮ ಶೇಖರ್ ಆದ ಕಾರ್ಮಿಕ ಘಟಕ ಅಧ್ಯಕ್ಷರು ಅದರ ಮುಂದಾಳತ್ವದಲ್ಲಿ ಹೋಗಿ ಬೋರ್ಡ್ ತೆಗೆದಿದ್ದು ಅಧ್ಯಕ್ಷರು. ಇದರಲ್ಲಿ ಪ್ರತಿಯೊಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಯೊಂದಕ್ಕೂ ಯಾವುದಕ್ಕೂ ತಪ್ಪದೆ ಯಶಸ್ವಿಗೊಳಿಸಿದ್ದೀರಿ. ಅದೇ ರೀತಿ ನಮ್ಮ ಸರ್ವಜ್ಞಾನಗರ ಕ್ಷೇತ್ರದಲ್ಲಿ ಸುಮಾರು 2000 ಸದಸ್ಯರನ್ನು ಹೊಂದಿದ್ದು, ನಾವು ಇತ್ತೀಚೆಗೆ ಮಹಿಳಾ ಘಟಕವನ್ನು ನಾವು ಹೊಸದಾಗಿ ಇದು ಮಾಡಿ ಸೇರ್ಪಡೆ ಮಾಡಿ ಒಂದು 200 ಮಹಿಳೆಯರನ್ನು ನಾವು ಸೇರ್ಪಡೆಗೊಳಿಸಿದ್ದೀವಿ. ಬೇರೆ ಕ್ಷೇತ್ರವನ್ನು ಹೋಲಿಕೆ ಮಾಡಿದರೆ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರುವ ಸರ್ವಜ್ಞಾನಗರ ವಿಧಾನಸಭಾ ಕ್ಷೇತ್ರ. ಅದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆ ಇದ್ದು ಎಲ್ಲ ಭಾಷಿಗರು ಇರೋದರಿಂದ ಎಲ್ಲ ಭಾಷಿಗರು ಒಂದಾಗಿ ನಾವೆಲ್ಲರೂ ಕನ್ನಡಿಗರೇ ಅನ್ನೋ ಒಂದು ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ. ಯಾವುದೇ ರೀತಿಯಲ್ಲಿ ಯಾವುದೇ ಒಂದು ಹೋರಾಟದಲ್ಲಿ ನಮ್ಮ ಕರವೇ ಕುಟುಂಬದ ಪ್ರತಿಯೊಬ್ಬರಲ್ಲಿ ಏನೇ ಆಗು ಹೋಗಲಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆ ಆಗಲಿ ಪ್ರತಿಯೊಂದು ಸಮಸ್ಯೆಗೂ ನಮ್ಮ ಅಧ್ಯಕ್ಷರಾದಂಥ ರಾಧಾಕೃಷ್ಣನ್ ಅವರು 24 ಗಂಟೆಗಳಲ್ಲಿ ಶ್ರಮವಹಿಸಿ ಬಂದು ನಿಂತು ನಮ್ಮ ಈ ಯಾವುದೋ ಪ್ರತಿಯೊಂದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಕಾರ್ಯಕರ್ತರೂ ಆಟೋ ಘಟಕದಿಂದ ಹಿಡಿದು ಕಾರ್ಮಿಕ ಘಟಕ ಹಿಡಿದು ಪ್ರತಿ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಸರ್ವಜ್ಞಾನಗರ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದ್ದು ನಮ್ಮ ರಾಜ್ಯಾಧ್ಯಕ್ಷರಾದ TN ಅಣ್ಣನವರು ನಮ್ಮ ಸರ್ವಜ್ಞಾನಗರ ಕ್ಷೇತ್ರವನ್ನು ಉತ್ತಮ ಕ್ಷೇತ್ರವೆಂದು ಬೆಂಬಿಸಿದ್ದಾರೆ. ಯಾಕೆಂದರೆ ಇಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆ ಇದ್ದು ಬರೀ 20% ನಾವು ಕನ್ನಡಿಗರಿದ್ದೀರಿ, ಇನ್ನು 80% ಬೇರೆ ಭಾಷೆಗಿರೋದ್ರಿಂದ ನಾವಿಲ್ಲಿ ರಕ್ಷಣಾ ವೇದಿಕೆ ಕಟ್ಟೋದಕ್ಕೆ ಭಾರಿ ಕಷ್ಟ ಆಗಿದ್ರು. ಪ್ರತಿಯೊಬ್ಬರು ಸ್ಪಂದಿಸಿ ಎಲ್ಲ ಭಾಷಿಗರೂ ಸ್ಪಂದಿಸಿ ಕನ್ನಡ ಕಟ್ಟೋ ಕೆಲಸ ಮಾಡ್ತಾರೆ. ಬೋರ್ಡಲ್ಲಿ ಕನ್ನಡ ನಮ್ಮ ಫಲಕ ಅಭಿಯಾನ ಅಂತ ಹಿಡಿದು ಪ್ರತಿಯೊಂದು ಯಾವುದೇ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದು ನಮ್ಮ ಕ್ಷೇತ್ರದಲ್ಲಿ 8 ವಾರ್ಡಿದೆ. ಅದರಲ್ಲಿ ಅಲ್ಪಸಂಖ್ಯಾತರು ಮುಸಲ್ಮಾನ ಬಾಂಧವರು ನಮ್ಮ ಕರವೇ ಕುಟುಂಬದಲ್ಲಿ 3 ವಾರ್ಡಲ್ಲಿದ್ದಾರೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ನಮ್ಮ ಕರವೇ ಕುಟುಂಬದಲ್ಲಿದ್ದಾರೆ. ಅವರು ನಾವು ಯಾವುದೇ ಜಾತಿ ಕುಲ ಅನ್ನೋದೇ ಬಡವರು ಬಗ್ಗರು ಅನ್ನೋದೇ ಪ್ರತಿಯೊಬ್ಬರು ಬಂದು ಕರವೇ ಇದರಲ್ಲಿ ಭಾಗಿಯಾಗಿ ಯಾವುದೇ ಪ್ರತಿಭಟನೆ ಯಾವುದೇ ಒಂದು ಸಮಾರಂಭ ಹುಟ್ಟುಹಬ್ಬ ಆಚರಣೆ ಪ್ರತಿಯೊಂದರಲ್ಲಿಯೂ ನಮ್ಮ ಮುಂಚೂಣಿಯಲ್ಲಿ ಇದ್ದು ನಮಗೆ ಪ್ರತಿಯೊಂದರಲ್ಲಿಯೂ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಸರ್ವಜ್ಞಾನಗರ ಅಧ್ಯಕ್ಷರಿಗೂ ನಮ್ಮ ಕರವೇ ಕುಟುಂಬದ ಪ್ರತಿಯೊಬ್ಬರಿಗೂ ನಾವು ಅಭಿನಂದನೆಯನ್ನು ತಿಳಿಸುತ್ತಾ ಈ ದಿನ ನಾವು ಅವರ ಹುಟ್ಟಿದಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಶುಭಾಶಯಗಳು, ಬಂದಿದ್ದ ಎಲ್ರಿಗೂ ಅಭಿನಂದನೆಗಳು ತಿಳಿಸುತ್ತಾ ನನ್ನ ಈ 2 ಮಾತನ್ನು
ತಮ್ಮ ಹೆಸರು ಸರ್? ರಮೇಶ್ ಗೌಡ, ಸರ್ವನಾಮ ಕ್ಷೇತ್ರ ಉಪಾಧ್ಯಕ್ಷರು. ಓಕೆ ಸರ್, ಥ್ಯಾಂಕ್ ಯು. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಅನಿತಾ ಬ್ಲಿಂಕ್ ವಾಯ್ಸ್ ಚಾನೆಲಿಂದ ರಿಪೋರ್ಟರ್. ಇವಾಗ ನಾವು ಬಂದಿರೋದು ಏನಂದರೆ, ನಮ್ಮ ರಾಧಾಕೃಷ್ಣನ್ ಸರ್ದು ಕರ್ನಾಟಕ ರಕ್ಷಣಾ ವೇದಿಕೆ ರಾಧಾಕೃಷ್ಣನ್ ಸರ್ದು ಬರ್ಡೇ ಇದೆ, ಅದ್ರ ಬಗ್ಗೆ ಸೆಲೆಬ್ರೇಟ್ ಮಾಡೋಕ್ಕೆ ನಾವು ಬಂದಿದ್ದೀವಿ. ಅವ್ರ ಹತ್ರ ಒಂದು ಎರಡು ಮಾತಾಡೋಣ. ಓಕೆ ಸರ್. ಸುಮಾರು 15 ವರ್ಷ ಆಯಿತು ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ. ನಮ್ಮ ಕೈಯಲ್ಲಾದಷ್ಟು ಎಲ್ಲ ಬಡ ಜನರಿಗೆ ಹಾಸ್ಪಿಟ್ಲು, ಸ್ಕೂಲು, ಅನಾಥಾಶ್ರಮಗಳಿಗೆ, ಇವತ್ತು ಅನಾಥಾಶ್ರಮಗಳಿಗೆ ಎರಡು ಕಡೆ 50-50 ಕೆಜಿ ಅಕ್ಕಿ ಕೊಡಿಸಿದೆ. ನಾವು ಇರೋವರೆಗೂ ಎಲ್ಲರ ಹತ್ರ ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ಯಾಕೆಂದರೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರೋದ್ರಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿ, ನಾನು ಈ ಸಲ ಏನು ಬರ್ತಾರೆ ಬೇಡ ಅಂದ್ಕೊಂಡಿದ್ದೆ, ಆದರೆ ಎಲ್ಲರೂ ಸೇರಿ ಒಂದು ಕೇಕ್ ಕಟ್ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಆಟೋ ಕಟ್ಟಿದ್ದವರಿಗೆ ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರ ನಮ್ಮ ಕಾರ್ಯಕರ್ತರಿಗೂ ಧನ್ಯವಾದ.